पवित्रतेय हे मंत्रदाता, पवित्रतेय हे मंत्रदाता, नम्म मेले निन्न कृपयु अपार। पवित्रतेय हे मंत्रदाता, नम्म मेले निन्न कृपयु अपार। ನಿನ್ನ ಶಿಕ್ಷಣದ ಸನ್ಮಾರ್ಗದಲ್ಲಿ, ನಿನ್ನ ಶಿಕ್ಷಣದ ಸನ್ಮಾರ್ಗದಲ್ಲಿ ನಡೆಯುತ್ತಲಿಹರು ಜನರು ಅಪಾರ। ಪವಿತ್ರತೆಯ ಹೇ ಮಂತ್ರದಾತ, ನಮ್ಮ ಮೇಲೆ ನಿನ್ನ ಕೃಪೆಯು ಅಪಾರ। ಆತ್ಮರಿಗೆ ನೀ ಬೆಳಕ ನೀಡಿದೆ, ಅಲೆವ ಆತ್ಮರಿಗೆ ನೀ ಬೆಳಕ ನೀಡಿದೆ, ಉದಾಸ ಜನರಿಗೆ ಜೀವನವ ನೀಡಿದೆ, ಉದಾಸ ಜನರಿಗೆ ಜೀವನವ ನೀಡಿದೆ। ನಿನ್ನ ವಾತ್ಸಲ್ಯದಿ ಮೋಹಿತರು ಎಲ್ಲರೂ, ನಿನ್ನ ವಾತ್ಸಲ್ಯದಿ ಮೋಹಿತರು ಎಲ್ಲರೂ, ಮನದಲ್ಲೇ ಅರ್ಪಿತ ಜನರು ಅಪಾರ, ಮನದಲ್ಲೇ ಅರ್ಪಿತ ಜನರು ಅಪಾರ। ಪವಿತ್ರತೆಯ ಹೇ ಮಂತ್ರದಾತ, ನಮ್ಮ ಮೇಲೆ ನಿನ್ನ ಕೃಪೆಯು ಅಪಾರ। ಜೀವನವು ಖಾಲಿ ಖಾಲಿ, ಅನೇಕ ಜೀವನವು ಖಾಲಿ ಖಾಲಿ, ನೀ ಮಾಡಿದೆ ಅವರ ಐಶ್ವರ್ಯಶಾಲಿ, ನೀ ಮಾಡಿದೆ ಅವರ ಐಶ್ವರ್ಯಶಾಲಿ। ನಿನ್ನಿಂದ ಬಾಬಾ ನಾವೆಲ್ಲ ಮಕ್ಕಳು, ನಿನ್ನಿಂದ ಬಾಬಾ ನಾವೆಲ್ಲ ಮಕ್ಕಳು, ಪಡೆದಂಥ ವರದಾನಗಳು ಅಪಾರ, ಪಡೆದಂಥ ವರದಾನಗಳು ಅಪಾರ। ಪವಿತ್ರತೆಯ ಹೇ ಮಂತ್ರದಾತ, ನಮ್ಮ ಮೇಲೆ ನಿನ್ನ ಕೃಪೆಯು ಅಪಾರ। ಶಕ್ತಿಯರ ಮಾಡಿದೆ, ನಾರಿಯರ ನೀನು ಶಕ್ತಿಯರ ಮಾಡಿದೆ, ಸರ್ವಶ್ರೇಷ್ಠ ಸಿಂಹಾಸನದಿ ಇರಿಸಿದೆ, ಸರ್ವಶ್ರೇಷ್ಠ ಸಿಂಹಾಸನದಿ ಇರಿಸಿದೆ। ನಿನ್ನ ಈ ಸಿದ್ಧಿಯ ಮೋಡಿಗೆ ಸಿಲುಕಿದ, ನಿನ್ನ ಈ ಸಿದ್ಧಿಯ ಮೋಡಿಗೆ ಸಿಲುಕಿದ, ವಸುಂಧರೆಯ ಪಂಡಿತರು ಅಪಾರ, ವಸುಂಧರೆಯ ಪಂಡಿತರು ಅಪಾರ।
ಪವಿತ್ರತೆಯ ಹೇ ಮಂತ್ರದಾತ ನಮ್ಮ ಮೇಲೆ ನಿನ್ನ ಕೃಪೆಯು ಅಪಾರ ಸಮಯದ ಹೇ ಭಗೀರಥ ನಿನ್ನ ಸಮಯದ ಹೇ ಭಗೀರಥ ನಿನ್ನಯ ಆಬು ಆಯಿತು ತೀರ್ಥ ನಿನ್ನಯ ಆಬು ಆಯಿತು ತೀರ್ಥ ಆಬು ತೀರ್ಥದಲ್ಲಿ ಆಗಮಿಸುತ್ತಿರುವ ಆಬು ತೀರ್ಥದಲ್ಲಿ ಆಗಮಿಸುತ್ತಿರುವ ಅತಿಥಿಗಳ ಸಂಖ್ಯೆಯು ಅಪಾರ ಅತಿಥಿಗಳ ಸಂಖ್ಯೆಯು ಅಪಾರ ಪವಿತ್ರತೆಯ ಹೇ ಮಂತ್ರದಾತ ನಮ್ಮ ಮೇಲೆ ನಿನ್ನ ಕೃಪೆಯು ಅಪಾರ ಪವಿತ್ರತೆಯ ಹೇ ಮಂತ್ರದಾತ ನಮ್ಮ ಮೇಲೆ ನಿನ್ನ ಕೃಪೆಯು ಅಪಾರ ಪವಿತ್ರತೆಯ Thank you.
ಶಾಂತಿ. ಶರೀರ ಹಾಗೂ ಪ್ರಕೃತಿಯ ಐದು ತತ್ವಗಳಿಗೆ ಸಕಾಶವನ್ನು ನೀಡೋಣ. ನಾನು ಆತ್ಮ, ಒಂದು ಸೆಕೆಂಡಿನಲ್ಲಿ ನನ್ನ ಶರೀರದಿಂದ ಡಿಟ್ಯಾಚ್ ಆಗಿದ್ದೇನೆ. ಅಶರೀರಿ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ನಾನು ಆತ್ಮ, ವಿದೇಹಿ, ಈ ದೇಹದ ಮಾಲೀಕನಾಗಿದ್ದೇನೆ. ಈ ಶರೀರವು ಐದು ತತ್ವಗಳಿಂದ ಕೂಡಿಕೊಂಡಿದೆ. ಈ ಪ್ರಕೃತಿಯ ಐದು ತತ್ವಗಳು ನನಗೆ ಸಹಯೋಗಿಯಾಗಿವೆ. ನೆನಪು ಮಾಡಿ, ಅನೇಕ ಜನ್ಮಗಳಲ್ಲಿ, ಅನೇಕ ಶರೀರಗಳಲ್ಲಿ ಕರ್ಮ ಮಾಡುತ್ತಾ ನನ್ನ ಗುಣಗಾನ ಮಾಡುತ್ತಿದ್ದಾರೆ. ನನಗೆ ಪ್ರಕೃತಿಯ ಐದು ತತ್ವಗಳು ಸಹಯೋಗಿಯಾಗಿವೆ. ಅದಕ್ಕಾಗಿ ನಾನು ನನ್ನ ಶರೀರಕ್ಕೆ ಧನ್ಯವಾದಗಳನ್ನು, ನಮನಗಳನ್ನು ಅರ್ಪಿಸುತ್ತಿದ್ದೇನೆ. ನಾನು ಪವಿತ್ರ ಸ್ವರೂಪ ಆತ್ಮನಾಗಿದ್ದೇನೆ. ಪವಿತ್ರತೆಯ ಸಾಗರ ಶಿವ ಬಾಬಾರವರ ಸಂತಾನನಾಗಿದ್ದೇನೆ. ಶಿವ ಬಾಬಾರವರು ಪರಮಧಾಮದಿಂದ ಬಂದು ನಾನು ಆತ್ಮಕ್ಕೆ ಪವಿತ್ರತೆಯ ಶಕ್ತಿಯನ್ನು ತುಂಬುತ್ತಿದ್ದಾರೆ. ಈಗ ನಾನು ಆತ್ಮನಿಂದ ಹೊರಟಂತಹ ಪವಿತ್ರತೆಯ ಗೋಲ್ಡನ್ ಕಿರಣಗಳು
ನನ್ನ ಶರೀರದಲ್ಲಿ ಪ್ರವೇಶವಾಗುತ್ತಿವೆ. ನನ್ನಿಂದ ಹೊರಟಂತಹ ಪವಿತ್ರತೆಯ ಕಿರಣಗಳು ತಲೆಯ ಭಾಗದಿಂದ ಪಾದಗಳವರೆಗೂ ಹಾಗೂ ಶರೀರದ ಕಣ ಕಣಗಳಲ್ಲಿಯೂ ಕೂಡ ಗೋಲ್ಡನ್ ಪ್ರಕಾಶದ ಕಿರಣಗಳು ಪಸರಿಸುತ್ತಿವೆ. ನನ್ನ ಶರೀರದ ಪ್ರತಿಯೊಂದು ಅಂಗಾಂಗಗಳು ಪವಿತ್ರತೆಯ ಪ್ರಕಾಶದಿಂದ ರೀಚಾರ್ಜ್ ಆಗುತ್ತಿದೆ. ಹಾಗೂ ಶರೀರದಲ್ಲಿನ ಯಾವುದೇ ನೋವಿನ ಸಮಸ್ಯೆಗಳು ಪವಿತ್ರತೆಯ ಪ್ರಕಾಶದ ಕಿರಣಗಳಿಂದ ಗುಣಮುಖನಾಗುತ್ತಿದ್ದೇನೆ. ಅನುಭವ ಮಾಡಿ ಈ ಶರೀರದ ನೋವು ಪೂರ್ಣ ರೀತಿಯಲ್ಲಿ ಗುಣಮುಖವಾಗುತ್ತಿದೆ. ನನ್ನ ಶರೀರ ಬಹಳಷ್ಟು ಸ್ವಸ್ಥವಾಗುತ್ತಿದೆ. ನನ್ನ ಶರೀರ ಬಹಳಷ್ಟು ಆರೋಗ್ಯವಾಗುತ್ತಿದೆ. ಪರಮಾತ್ಮನಿಂದ ಪಡೆದಂತಹ ಪವಿತ್ರತೆಯ ಕಿರಣಗಳಿಂದ ನಾನು ಸಂಪೂರ್ಣವಾಗಿ ಸ್ವಸ್ಥನಾಗುತ್ತಿದ್ದೇನೆ. ಈ ಪವಿತ್ರತೆಯ ಪ್ರಕಾಶವು ನಾಲ್ಕು ಕಡೆಗಳಲ್ಲಿಯೂ ಸುರಕ್ಷತೆಯ ಕವಚದಂತೆ ಕಾರ್ಯವನ್ನು ಮಾಡುತ್ತಿವೆ. ಈ ಒಂದು ಸುರಕ್ಷತೆಯ ಕವಚದಲ್ಲಿ ನಾನು ಆತ್ಮ ಹಾಗೂ ಶರೀರವೂ ಕೂಡ ಶಕ್ತಿ
ಶಕ್ತಿಶಾಲಿಯಾಗುತ್ತಿದೆ. ನನ್ನ ಮನಸ್ಸು ಕೂಡ ಶಕ್ತಿಶಾಲಿಯಾಗುತ್ತಿದೆ. ಬಾಹ್ಯವಾಗಿ ಯಾವುದೇ ಪ್ರಕಾರದ ರೋಗವೂ ಕೂಡ ನನ್ನನ್ನು ಟಚ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಪರಮಾತ್ಮನ ಛತ್ರ ಛಾಯೆಯಲ್ಲಿ ಸುರಕ್ಷಿತನಾಗಿದ್ದೇನೆ.
Thank you.
Thank you.
ಪರಮಾತ್ಮನಿಂದ ಸಿಕ್ಕಿರುವಂತಹ ಪವಿತ್ರ ಕಿರಣಗಳನ್ನು ಈ ಒಂದು ಪ್ರಕೃತಿಯ ಐದು ತತ್ವಗಳಿಗೆ ಕೊಡುತ್ತಿದ್ದೇನೆ. ತಮ್ಮ ಎದುರುಗಡೆ ನೋಡಿಕೊಳ್ಳಿ. ಪ್ರಕೃತಿಯ ಐದು ತತ್ವಗಳು ನನ್ನ ಎದುರುಗಡೆ ಇವೆ. ಜಲ, ಆಕಾಶ, ವಾಯು, ಅಗ್ನಿ, ಪೃಥ್ವಿ, ಈ ಪ್ರಕೃತಿಯ ಐದು ತತ್ವಗಳು ನಾನು ಆತ್ಮಕ್ಕೆ ಪ್ರತಿ ಜನ್ಮದಲ್ಲಿಯೂ ಕೂಡ ಸಹಯೋಗವನ್ನು ನೀಡಿವೆ. ಅದಕ್ಕಾಗಿ ಐದು ತತ್ವಗಳಿಗೆ ನಾನು ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಆದರೆ ಈ ಒಂದು ಸಮಯದಲ್ಲಿ ಈಗ ಐದು ತತ್ವಗಳು ತಮೋ ಪ್ರಧಾನ ಸ್ಥಿತಿಯಲ್ಲಿವೆ. ಅದಕ್ಕಾಗಿ ನಾನು ಪವಿತ್ರ ಆತ್ಮ ಐದು ತತ್ವಗಳಿಗೆ ಪವಿತ್ರತೆಯ ದಾನವನ್ನ ನೀಡುತ್ತಿದ್ದೇನೆ. ಮೊದಲಿಗೆ ಅಗ್ನಿ ತತ್ವವನ್ನ ನೋಡಿ. ನಾನು ಆತ್ಮ ಅಗ್ನಿ ತತ್ವಕ್ಕೆ ಪವಿತ್ರತೆಯ ಪ್ರಕಾಶವನ್ನು ನೀಡುತ್ತಿದ್ದೇನೆ. ಆ ಒಂದು ಪವಿತ್ರತೆಯ ಪ್ರಕಾಶದಿಂದ ಅಗ್ನಿ ತತ್ವವು ಕೂಡ ಶಾಂತವಾಗುತ್ತಿದೆ. ಈ ಅಗ್ನಿ ತತ್ವದಿಂದ ವರದಾನದ ರೂಪದಲ್ಲಿ ನಾನು ಆತ್ಮಕ್ಕೆ ಪವಿತ್ರತೆಯ ವರದಾನವು ಪ್ರಾಪ್ತಿಯಾಗುತ್ತಿದೆ. Thank you.
ಹೇಗೆ ಅಗ್ನಿಯಲ್ಲಿ ವಸ್ತುಗಳನ್ನು ಹಾಕುವುದರಿಂದ ಪವಿತ್ರವಾಗುತ್ತವೆ, ಶುದ್ಧವಾಗುತ್ತವೆ. ಹಾಗೆ ಅಗ್ನಿ ತತ್ವವು ನಾನು ಆತ್ಮಕ್ಕೆ ಪವಿತ್ರ ಭವದ ವರದಾನವನ್ನು ನೀಡುತ್ತಿದೆ. ನಂತರ ಜಲ ತತ್ವವನ್ನು ನೋಡಿ. ನಾನು ಆತ್ಮ, ಜಲ ತತ್ವಕ್ಕೂ ಕೂಡ ಪವಿತ್ರತೆಯ ದಾನವನ್ನು ನೀಡುತ್ತಿದ್ದೇನೆ. ಜಲ ತತ್ವವು ಕೂಡ ಶಾಂತವಾಗಿ ಮಾಡುತ್ತಿದ್ದೇನೆ. ಜಲ ತತ್ವವು ನನಗೆ ಶೀತಲತೆಯ ವರದಾನವನ್ನು ನೀಡುತ್ತಿದೆ. ನಾನು ಆತ್ಮ, ಶೀತಲವಾಗುತ್ತಿದ್ದೇನೆ. ನಂತರ ಆಕಾಶ ತತ್ವವನ್ನು ನೋಡಿ. ನಾನು ಪವಿತ್ರತೆಯ ನಕ್ಷತ್ರ, ಆಕಾಶ ತತ್ವಕ್ಕೂ ಕೂಡ ಪವಿತ್ರತೆಯ ಕಿರಣಗಳ ದಾನವನ್ನು ನೀಡುತ್ತಿದ್ದೇನೆ. ಸಂಪೂರ್ಣ ಇಡೀ ವಿಶ್ವದ ವಾಯುಮಂಡಲವು ಪವಿತ್ರವಾಗುತ್ತಿದೆ. ಈ ಒಂದು ಆಕಾಶ ತತ್ವವು ಕೂಡ ಪವಿತ್ರವಾಗಿ ನನಗೆ ವಿಶಾಲತೆಯ ಹಾಗೂ ಉದಾರತೆಯ ವರದಾನವನ್ನು ನೀಡುತ್ತಿದೆ. ಈಗ ವಾಯು ತತ್ವವನ್ನು ನೋಡಿ. ವಾಯು ತತ್ವವಿಲ್ಲದೆ ನಮ್ಮ ಶ್ವಾಸವಿಲ್ಲ. ವಾಯು ತತ್ವವಿಲ್ಲದೆ ನಮ್ಮ ಪ್ರಾಣವಿಲ್ಲ. ಅದಕ್ಕಾಗಿ ವಾಯು ತತ್ವಕ್ಕೂ ಕೂಡ ಪವಿತ್ರತೆಯ ಕಿರಣಗಳ ದಾನವನ್ನು ನೀಡುತ್ತಿದ್ದೇನೆ. ವಾಯು ತತ್ವವು ನನ್ನನ್ನು
ಸ್ಪರ್ಶ ಮಾಡುತ್ತಿದ್ದಂತೆ ಪವಿತ್ರವಾಗುತ್ತಿದೆ. ಇಡೀ ವಿಶ್ವದ ನಾಲ್ಕು ಕಡೆಯಲ್ಲಿಯೂ ಹಾಗೂ ದಶ ದಿಕ್ಕುಗಳಲ್ಲಿಯೂ ಪವಿತ್ರತೆಯ ವೈಬ್ರೇಷನ್ಸ್ ಹರಡಿಕೊಂಡಿದೆ. ವಾಯು ತತ್ವವು ಕೂಡ ರಿಟರ್ನ್ ರೂಪದಲ್ಲಿ ನಾನು ಆತ್ಮಕ್ಕೆ ಖುಷಿಯನ್ನು ನೀಡಿ ಹಗುರತೆಯ ಅನುಭವವನ್ನು ಮಾಡಿಸುತ್ತಿದೆ. ಐದನೆಯ ತತ್ವ ಪೃಥ್ವಿ ತತ್ವವನ್ನು ನೋಡಿ. ಭೂತಾಯಿ ವಸುಂದರಿಯು ಈ ಒಂದು ಸುಂದರ ಪ್ರಪಂಚದಲ್ಲಿ ನನಗೆ ಸ್ಥಾನವನ್ನು ಕೊಟ್ಟು ನನ್ನ ಜೀವನವನ್ನು ಸುಂದರವನ್ನಾಗಿ ಮಾಡಿದ್ದಾರೆ. ಪೃಥ್ವಿ ತತ್ವಕ್ಕೂ ಕೂಡ ಪರಮಾತ್ಮನ ಪವಿತ್ರತೆಯ ಕಿರಣಗಳ ದಾನವನ್ನ ನೀಡುತ್ತಿದ್ದೇನೆ. ಈ ಪೃಥ್ವಿ ತತ್ವವು ಕೂಡ ಶಾಂತವಾಗುತ್ತಿದೆ. ಭೂತಾಯಿಯು ರಿಟರ್ನ್ ರೂಪದಲ್ಲಿ ನಾನು ಆತ್ಮದಲ್ಲಿ ಧೈರ್ಯತೆಯ ಗುಣದ ವರದಾನಗಳಿಂದ ಶೃಂಗಾರ ಮಾಡುತ್ತಿದ್ದಾರೆ. ಈ ಐದು ತತ್ವಗಳು ನಾನು ಆತ್ಮನ ಆರ್ಡರ್ ಪ್ರಮಾಣದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿವೆ. ಐದು ತತ್ವಗಳಿಂದ ನಾನು ಆತ್ಮನಲ್ಲಿ ಭಿನ್ನ ಭಿನ್ನ ಪ್ರಕಾರದ ಗುಣಗಳು ಸಮೃದ್ಧಿಯಾಗುತ್ತಿವೆ. ಪವಿತ್ರತೆ, ಶೀತಲತೆ, ಉದಾರತೆ, ಖುಷಿ, ಧೈರ್ಯತೆ, ಐದು ತತ್ವಗಳಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅನೇಕ ಗುಣಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಂಡು ಮತ್ತೆ ನಾನು ಸಾಕಾರ ಶರೀರದಲ್ಲಿ ಪ್ರವೇಶ ಮಾಡುತ್ತೇನೆ.
ಬಾವಾ ನಿನ್ನ ಜ್ಞಾನದ ಬೆಳಗಿದೆ ವಿಶ್ವದಲ್ಲಿ ಜ್ಯೋತಿ ಜ್ಞಾನದ ಈ ಜ್ಯೋತಿಯಲಿ ನಾ ದೇಹ ಮೋಹವ ಮರೆಯುವೆ ಶಿವ ಬಾವಾ ನಿನ್ನ ಜ್ಞಾನದ ಬೆಳಗಿದೆ ವಿಶ್ವದಲ್ಲಿ ಜ್ಯೋತಿ ಶಕ್ತಿಯಿಂದಲಿ ಮನದಲ್ಲಿ ವಿಕಾರವು ನಶಿಸುವುದು ಅವಗುಣವು ಕಳೆವುದು ಕಳೆವುದು ತಪ್ಪುಗಳೆಲ್ಲ ಅವಗುಣವು ಕಳೆವುದು ಕಳೆವುದು ತಪ್ಪುಗಳೆಲ್ಲ ಜ್ಞಾನದ ಬೆಳಗಿದೆ ವಿಶ್ವದಲ್ಲಿ ಜ್ಯೋತಿ ಸ್ವರೂಪರು ಆಗುವ ಲಕ್ಷ್ಯವು ಮನದಲ್ಲಿ ಮೂಡುವುದು ಈ ನಗನದ ಜ್ಯೋತಿಯು ಹೃದಯದಲ್ಲಿ ಬೆಳಗುವುದು ಈ ನಗನದ ಜ್ಯೋತಿಯು ಹೃದಯದಲ್ಲಿ ಬೆಳಗುವುದು ಜ್ಞಾನದ ಬೆಳಗಿದೆ ವಿಶ್ವದಲ್ಲಿ ಜ್ಯೋತಿ ಶರೀರದಲ್ಲಿ ನಮ್ಮ ಶಿವನು ಭಾಗ್ಯ ವಿಧಾತ ಈ ಮಹಾಯಜ್ಞದಲ್ಲಿ ಅಂಧಕಾರವು ಕಳೆಯುವುದು ಈ ಮಹಾಯಜ್ಞದಲ್ಲಿ ಅಂಧಕಾರವು ಕಳೆಯುವುದು ಶಿವ ಬಾಬಾ ನಿನ್ನ ಜ್ಞಾನದ ಬೆಳಗಿದೆ ವಿಶ್ವದಲ್ಲಿ ಜ್ಯೋತಿ.
Thank you.
ನಿಮ್ಮ ಮನಸ್ಸನ್ನು ಬಾಹ್ಯ ಜಗತ್ತಿನ ಎಲ್ಲ ಮಾತುಗಳಿಂದ ದೂರ ಮಾಡಿಕೊಳ್ಳಿ. ಸ್ವಯಂ ಆತ್ಮ ಭಾವದಲ್ಲಿ ಸ್ಥಿತ ಮಾಡಿಕೊಳ್ಳೋಣ. ಆತ್ಮಸ್ವರೂಪದಲ್ಲಿ ಸ್ಥಿತ ಮಾಡಿಕೊಳ್ಳೋಣ. ಅನುಭವ ಮಾಡಿ ಈ ಶರೀರದ ಕರ್ಮೇಂದ್ರಿಯಗಳ ಮಾಲೀಕ ನಾನು ಆತ್ಮ ಜ್ಯೋತಿಯಾಗಿದ್ದೇನೆ. ಈ ಶರೀರವು ನನ್ನ ಮಂದಿರವಾಗಿದೆ. ಮತ್ತು ಈ ಮಂದಿರದಲ್ಲಿ ವಿರಾಜಮಾನವಾದಂತಹ ನಾನೊಂದು ಚೈತನ್ಯ ಶಕ್ತಿಯಾಗಿದ್ದೇನೆ. ಆತ್ಮ ಜ್ಯೋತಿ ಮಾಲೀಕನಾಗಿದ್ದೇನೆ. ನಿಧಾನವಾಗಿ ಅನುಭವ ಮಾಡಿ ನಾನು ಆತ್ಮನ ಸ್ವಸ್ವರೂಪ, ಅನಾದಿ ಸ್ವರೂಪ, ಸತೋಗುಣಿಯಾಗಿದೆ. ಜ್ಯೋತಿ ಸ್ವರೂಪವಾಗಿದೆ. ನಾನು ಆತ್ಮ ಶುದ್ಧವಾಗಿದ್ದೇನೆ. ನಿರ್ಮಲವಾಗಿದ್ದೇನೆ. ನಾನು ಆತ್ಮ ಜ್ಯೋತಿ. ನನ್ನ ಸ್ವಧರ್ಮ ಶಾಂತಿಯಾಗಿದೆ. ನಾನು ನನ್ನ ಸ್ವಧರ್ಮದಲ್ಲಿ ಸ್ಥಿತಳಾಗಿದ್ದೇನೆ. ನನ್ನ ಮನಸ್ಸಿನ ಗತಿ ಶಾಂತವಾಗುತ್ತಲಿದೆ. ಶಾಂತಿಯು ನನ್ನ ನಿಜವಾದ ಸ್ವರೂಪವಾಗಿದೆ. ನನ್ನ ಗುಣಧರ್ಮವಾಗಿದೆ. ಈ ಶಾಂತಿಯಲ್ಲಿ ಪರಮ ಆನಂದವಿದೆ. ಸತ್ಯವಾದ ಸುಖ ಸಮಾವೇಶವಾಗಿದೆ. ನ
ನಾನು ಆತ್ಮ. ಸಚ್ಚಿತ್ ಆನಂದ ಸ್ವರೂಪನಾಗಿದ್ದೇನೆ. ನಿಧಾನವಾಗಿ ಮನಸ್ಸನ್ನು ಒಂದು ಆಧ್ಯಾತ್ಮಿಕ ಯಾತ್ರೆಯ ಕಡೆಗೆ ಕರೆದುಕೊಂಡು ಹೋಗೋಣ. ಪಂಚತತ್ವಗಳ ಜಗತ್ತಿನಿಂದ ದೂರ ಸೂರ್ಯ ಚಂದ್ರ ತಾರಾಮಂಡಲದಿಂದಲೂ ದೂರ ಬ್ರಹ್ಮ ಮಹಾತತ್ವದಲ್ಲಿ ನನ್ನ ಮನೆಯು ಶಾಂತಿಯ ಧಾಮವಾಗಿದೆ. ಪರಮ ಧಾಮವಾಗಿದೆ. ಮುಕ್ತಿ ಧಾಮವಾಗಿದೆ. ಇಲ್ಲಿ ನನ್ನ ತಂದೆ ಪಿತಾ ಪರಮಾತ್ಮ ನಿವಾಸ ಮಾಡುತ್ತಾರೆ. ಅಂತರ್ಚಕ್ಷುಗಳಿಂದ ಸ್ವಯಂನ್ನು ಪರಮಾತ್ಮನ ಸಮ್ಮುಖದಲ್ಲಿ ನಾನಾತ್ಮ ಅನುಭವ ಮಾಡುತ್ತಿದ್ದೇನೆ. ಯಾವ ರೀತಿಯಾಗಿ ನಾನು ಆತ್ಮ ಜ್ಯೋತಿ ಪ್ರಕಾಶ ಪುಂಜನಾಗಿದ್ದೇನೆ, ಹಾಗೆಯೇ ನನ್ನ ಪಿತಾ ಪರಮಾತ್ಮನು ಸಹ ಅನಂತ ಪ್ರಕಾಶಮಾನ ದಿವ್ಯ ತೇಜೋಮಯವಾಗಿದ್ದಾರೆ. ಸೂರ್ಯನ ಹಾಗೆ ಅನಂತ ಪ್ರಕಾಶಮಾನ ಚಂದ್ರನ ಹಾಗೆ ಶೀತಲವಾಗಿದ್ದಾರೆ. ಸರ್ವಶ್ರೇಷ್ಠ ಶಕ್ತಿಯಾಗಿದ್ದಾರೆ. ಸರ್ವಶಕ್ತಿವಂತನಾಗಿದ್ದಾರೆ. ಅನನ್ಯ ಭಾವದಿಂದ ಅವ್ಯಭಿಚಾರಿ ಭಾವದಿಂದ ನನ್ನ ಮನಸ್ಸನ್ನು
ಪಿತಾ ಪರಮಾತ್ಮನಲ್ಲಿ. ನನ್ನವರಂತೂ ಒಬ್ಬ ಪಿತಾ ಪರಮಾತ್ಮನಿದ್ದಾರೆ, ಅನ್ಯರ್ಯಾರೂ ಇಲ್ಲ. ಪರಮಾತ್ಮ ಪ್ರೀತಿಯಲ್ಲಿ, ಪರಮಾತ್ಮನ ಸ್ನೇಹದಲ್ಲಿ ನನ್ನ ಆತ್ಮ ಜ್ಯೋತಿ ಸಮಾವೇಶಗೊಳ್ಳುತ್ತಿದ್ದೇನೆ. ಅಪಾರ ಸ್ನೇಹದ ಕಿರಣಗಳು ನನ್ನ ಆತ್ಮನ ಮೇಲೆ ಛತ್ರ ಛಾಯೆಯ ರೂಪದಲ್ಲಿವೆ. ನಾನು ಸ್ವಯಂನ್ನು ಪರಮಾತ್ಮನ ಆ ಸ್ನೇಹದ ಛತ್ರ ಛಾಯೆಯಲ್ಲಿ ನೋಡುತ್ತಿದ್ದೇನೆ. ನಾನು ಎಷ್ಟೊಂದು ಸೌಭಾಗ್ಯಶಾಲಿಯಾಗಿದ್ದೇನೆ. ನನ್ನ ಪಿತಾ ಪರಮಾತ್ಮ ದಿವ್ಯ ಚಕ್ಷು ವಿಧಾತ ಆಗಿದ್ದಾರೆ. ಮತ್ತು ಪರಮಾತ್ಮನು ತನ್ನ ಶಕ್ತಿಯಿಂದ ನನ್ನ ಜ್ಞಾನದ ಚಕ್ಷುವನ್ನು ತೆರೆಯುತ್ತಿದ್ದಾರೆ. ಈ ಜ್ಞಾನದ ಚಕ್ಷುಗಳಿಂದ ಪರಮಾತ್ಮನ ವಾಸ್ತವಿಕ ಸ್ವರೂಪವನ್ನು ನನ್ನ ಆತ್ಮ ಜ್ಯೋತಿಯು ನೋಡುತ್ತಿದ್ದೇನೆ. ನನ್ನ ಪಿತಾ ಪರಮಾತ್ಮ ಸತ್ಯಂ ಶಿವಂ ಸುಂದರಂ ಆಗಿದ್ದಾರೆ. ನಾನು ಆತ್ಮ, ಬಂಧನ ಮುಕ್ತನಾಗಿದ್ದೇನೆ. ಸ್ವತಂತ್ರನಾಗಿದ್ದೇನೆ.
ಸ್ವತಂತ್ರತೆಯು ಎಷ್ಟು ಸುಂದರವಾಗಿ ಅನುಭವವಾಗುತ್ತಿದೆ. ವಿಕೃತಿಗಳಿಂದ, ಬಂಧನಗಳಿಂದ ನನ್ನಾತ್ಮ ಜ್ಯೋತಿ ಮುಕ್ತನಾಗಿದ್ದೇನೆ. ಅನುಭವ ಮಾಡಿ. ನಾನು ಸರ್ವ ಬಂಧನಗಳಿಂದ ಮುಕ್ತ ಆತ್ಮನಾಗಿದ್ದೇನೆ. ಪರಮ ಧಾಮದಲ್ಲಿ ನನ್ನ ಪಿತಾ ಪರಮಾತ್ಮನ ಸಾನ್ನಿಧ್ಯದಲ್ಲಿ ನಾನು ಸಾತ್ವಿಕ ಪ್ರಕೃತಿಯಲ್ಲಿ ಸ್ವಯಂನ್ನು ಅನುಭವ ಮಾಡುತ್ತಿದ್ದೇನೆ. ನಾನು ಶುದ್ಧ ಸಾತ್ವಿಕ ಅವಸ್ಥೆಯಲ್ಲಿದ್ದೇನೆ. ಬಹಳ ಹಗುರತನ, ಯಾವುದೇ ಹೊರೆ ಇಲ್ಲ. ಯಾವುದೇ ಬಂಧನವಿಲ್ಲ. ಅನಂತ ಶಕ್ತಿಗಳು ಕಿರಣಗಳ ರೂಪದಲ್ಲಿ ನನ್ನ ಪಿತಾ ಪರಮಾತ್ಮನು ತಮ್ಮ ಕೃಪಾ ದೃಷ್ಟಿಯನ್ನು ಸುರಿಸುತ್ತಿದ್ದಾರೆ. ಪರಮಾತ್ಮ ಆಶೀರ್ವಾದ ಪರಮಾತ್ಮ ಕೃಪೆ ಪರಮಾತ್ಮ ವರದಾನಗಳಿಂದ ನಾನು ಸ್ವಯಂನ್ನು ಅನುಭವ ಮಾಡುತ್ತಿದ್ದೇನೆ. ನನ್ನ ಜನ್ಮ ಜನ್ಮಾಂತರದ ಹೊರೆಯನ್ನು ಅರ್ಪಿತ ಮಾಡುತ್ತಿದ್ದೇನೆ. ನನ್ನ ಆತ್ಮನ ಎಲ್ಲ ಮಲಿನತೆಯು ದೂರವಾಗುತ್ತಲಿದೆ. ಮತ್ತು ನಾನಾತ್ಮ ಶುದ್ಧ
ಪವಿತ್ರನಾಗುತ್ತಿದ್ದೇನೆ. ಸಂಪೂರ್ಣ ಹಗುರತನದ ಅನುಭವವಾಗುತ್ತಿದೆ. ಈ ಶುದ್ಧ ಸ್ವರೂಪದಲ್ಲಿ ನನ್ನ ಆಂತರ್ಯದಲ್ಲಿ ಎಲ್ಲ ಆತ್ಮಗಳ ಪ್ರತಿಯಾಗಿ ಕಲ್ಯಾಣದ ಕಾಮನೆಯು ಪ್ರವಾಹಿತವಾಗುತ್ತಿದೆ. ಇಡೀ ವಿಶ್ವದ ಆತ್ಮಗಳು ನನ್ನ ಆತ್ಮಿಕ ಬಂಧುಗಳಾಗಿದ್ದಾರೆ. ಎಲ್ಲ ಆತ್ಮಗಳ ಪ್ರತಿಯಾಗಿ ವಸುದೈವ ಕುಟುಂಬಕಂನ ಭಾವನೆಯು ಪ್ರವಾಹಿತಗೊಳ್ಳುತ್ತಿದೆ. ಎಷ್ಟು ವಿಶಾಲತೆಯ ಅನುಭವವಾಗುತ್ತಿದೆ. ಎಲ್ಲ ಆತ್ಮಗಳು ಸುಖವಾಗಿರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಪದಮ ಪದಂ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಬಾಬಾ ನನ್ನಲ್ಲಿ ದೈವಿ ಸಂಸ್ಕಾರಗಳನ್ನು ತುಂಬುತ್ತಲಿದ್ದಾರೆ. ಈ ದೈವಿ ಸಂಸ್ಕಾರಗಳಿಂದ ಪರಮಾತ್ಮನ ಸಮಾನ ಸ್ವಭಾವಗಳನ್ನು ವಿಕಸಿತ ಮಾಡಿಕೊಳ್ಳುತ್ತಿದ್ದೇನೆ. ಪರಮಾತ್ಮನ ಪ್ರೀತಿಯಲ್ಲಿ ಅತೀಂದ್ರಿಯ ಸುಖದ ಅನುಭವ ಮಾಡುತ್ತಿದ್ದೇನೆ. ಈಗ ಪುನಃ ಈ ಕರ್ಮಕ್ಷೇತ್ರದಲ್ಲಿ ಭೃಕುಟಿಯ ಮಧ್ಯದಲ್ಲಿ ನನ್ನ ಆತ್ಮ ಜ್ಯೋತಿ
ಸ್ಥಿತನಾಗುತ್ತಿದ್ದೇನೆ. Thank you.
पिता को अब याद करो, मुक्ति धाम तुम्हें जाना है। अपने सुकर्मों के बलदार ही सतयुग में तुमको आना है। शिव पिता को अब याद करो। ये संगम का स्वर्णिम युग है, शिव पिता फिर से आया है। विकराल विनाश खड़ा आगे सेना की रणभेरी अब फिर बजती है। शिव बाबा के ज्ञान से फिर माया को मार भगाना है। शिव पिता को अब याद करो, सतयुग में तुमको आना है। शिव पिता को अब याद करो, मुक्ति धाम तुम्हें जाना है। अपने सुकर्मों के बलदार ही सतयुग में अब तुम्हें आना है। सतयुग में अब तुम्हें आना।